ಸಂಗೀತದ ವಾಣಿ ಮನ ತಣಿಸೆ ಚಿನ್ಮಯ ಗುಣವೇಣಿ ಓ ರಾಣಿ ಬಾರನ ಬಾಳಿನ ಭಾಗ್ಯದ ನಿಧಿಯೇ ಒಲಿದು ಬಂದು ಶುಭ ತೋರುವೆ ಬಾರನ ಬಾಳಿನ ಭಾಗ್ಯದ ನಿಧಿಯೇ ಒಲಿದು ಬಂದು ಶುಭ ತೋರುವ ನಯನ ಕಂಗೊಳಿಸುವ ನಯನ ಕಂಗೊಳಿಸುವ ನದುರಂಗಿಯೇ ನಲಿತವ ತಾಳತೆ ಕುಣಿತವ ರಾಗದಿ ಸ್ವರ ಗೀತೆಯಾಡಿ ಮೈ ಮರೆಸುವ ಬಾ ನಲಿತ ಕುಣಿತ ಹರಿಸುತ್ತ ಆಡುವ ಬಾ ಓ ರಾಣಿ ಸ್ವರ ಸಂಗೀತದ ವಾಣಿ ಮನ ತಣಿಸೆ ಚಿನ್ಮಯ ಗುಣವೇಣಿ ಓ ರಾಣಿ ರುಕ್ಮಿಣಿ ಶ್ರೀಕೃಷ್ಣ ಪರಮಾತ್ಮರ ದಯೆಯಿಂದ ನಮ್ಮಿಬ್ಬರ ವಿವಾಹವೂ ಆಯಿತು. ಸ್ವಲ್ಪ ಕಾಲ ಕಳೆಯೋಣ ಪ್ರೇಯಸಿ. ಪ್ರಿಯತಮ, ವೀರಾದಿ ವೀರರಾದ ನಿಮ್ಮಂತಹ ಪತಿಯ ಕೈಯಿಂದ ನಾನು ಭಾಗ್ಯಶಾಲಿ ಅಲ್ಲವೇ? ನಾನು ಭಾಗ್ಯಶಾಲಿ ಅಲ್ಲವೇ? ಸ್ವಾಗತ
ಆಯಿತು. ಉತ್ತರೇ ಸ್ವಾಮಿ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಗಮನಿಸುವ ಗಮಕಗಳು ನಲ್ಲಿ ನಿನ್ನ ಮಳೆಯೊಳಗೆ, ಗಮಿಸುವ ಗಮಕಗಳು ನಲ್ಲಿ ನಿನ್ನ ನಡೆಯೊಳಗೆ, ನಲಿದೆವು ಶ್ರುತಿಯ ತ್ರಾಸಗಳು ನಲ್ಲೇ ನಿನ್ನಿ ಮಾತೊಳಗೆ, ತ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ. ಬಾಬಾರೇ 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 ಬಾರೇ ನನ್ನವಳೇ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಸಪ್ತಸ್ವರದ ದನಿಯವಳೇ, ಕಾಮನ ಬಿಲ್ಲಿನ ಕಣ್ಣವಳೇ, ಸಪ್ತಸ್ವರದ ದನಿಯವಳೇ, ಕಾಮನ ಬಿಲ್ಲಿನ ಕಣ್ಣವಳೇ, ನೀ ನನಗೆ ಸತಿಯಾದವಳೇ, ಕಾಣದ ಸುಖವನ್ನು ತಂದವಳೇ. ತರ ನೀ ನನಗೆ ಸತಿಯಾದವಳೇ, ಕಾಣದ ಸುಖವನ್ನು ತಂದವಳೇ. ಬಾಬಾರೇ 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 ಬಾರೇ ನನ್ನವಳೇ. ಉತ್ತರ ಸ್ವಾಮಿ, ದೇವಿ ದೇವ, ದೇವತೆ. ಆಹಾ ಪ್ರಿಯತಮ, ಓ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ, ಭೂಲೋಕ ಸುಂದರಿಯೇ, ಭೂಲೋಕ ಸುಂದರಿಯೇ. ದೇವಿ ಆನಂದವಾಯಿತೆ? ನಿಮಗೆ ಆಯ್ತೆ ಸ್ವಾಮಿ? ಆಯಿತು ದೇವಿ. ನಿಮಗಾದ್ರೆ ನನಗೂ ಸಹ ಆದಂತೆಯಲ್ಲವೇ? ಪ್ರಿಯ ಉತ್ತರ ಸುಖದ ಸ್ವಪ್ನಗಾನ, ಎದೆಯ ಆನಂದವಾನ, ಒಲಿವ ಭಾವವೀಣ, ನೀನು ನಾ ಮಿಡಿಯೇ
ದೇವಿ, ದೇವ, ದೇವತೆ, ಸ್ವಾಮಿ, ಪ್ರಾಣೇಶ್ವರ, ಪ್ರಾಣೇಶ್ವರಿ, ಸುಖದ ದೇವಿ, ಆ ವನವನ್ನು ನೋಡಿದೆಯಾ? ಎಷ್ಟೊಂದು ಸುಂದರವಾಗಿರುವುದು. ಹೌದು ಸ್ವಾಮಿ. ಆ ವನಕ್ಕಿಂತಲೂ ನನ್ನ ಉತ್ತರ ಬಲು ಸುಂದರ. ಆಹಾ, ಈ ನಿಮ್ಮ ನುಡಿಗಳು ಅದಕ್ಕಿಂತಲೂ ಸುಂದರವಲ್ಲವೇ? ಉತ್ತರ ಏನಮ್ಮ? ಗಾನ ಕೋಗಿಲೆ ನಿನಗೆ ಏನ ಹೇಳಲೇ? ಗಾನ ಕೋಗಿಲೆ ನಿನಗೆ ಏನ ಹೇಳಲೇ? ಮುದ್ದು ಕೋಗಿಲೆ ನಿನಗೆ ಏನ ನೀಡಲಿ? ಅರಳಿದೆ ದಾಹವು ರಾಣಿಯೋ ನೀನೇ, ನಲಿದಿದೆ ಕುಣಿದಿದೆ ಹಾಡಿನಿಂದಲೇ, ನಲಿದಿದೆ ಕುಣಿಸಿದೆ ಹಾಡಿನಿಂದಲೇ. ಗಾನ ಕೋಗಿಲೆ ನಿನಗೆ ಏನು ಹೇಳಲೇ? ಕಿರುಗೆಜ್ಜೆ ನಿನ್ನ ಕಾಲಿನಲ್ಲಿ ಗಲ್ಲು ಗಲ್ಲು ಎನ್ನುತ್ತ ಕುಣಿಯುತ್ತಲೇ. ಕಿರುಗೆಜ್ಜೆ ನಿನ್ನ ಕಾಲಿನಲ್ಲಿ ಗಲ್ಲು ಗಲ್ಲು ಎನ್ನುತ್ತ ಕುಣಿಯುತ್ತಲೇ. ಆ ಗೆಜ್ಜೆ ನಾದಕ್ಕೆ ನನ್ನ ಮನದಲ್ಲಿ ಕುಣಿದು ಕುಣಿದನ. ಉತ್ತರ ಆ ಗೆಜ್ಜೆನಾದಕ್ಕೆ ನನ್ನ ಮನದಲ್ಲಿ ಕುಣಿದಿರುವುದನ. ಸಂಗಮಕ್ಕೆ ತೂಗೋಣ ಉಯ್ಯಾಲೆ. ಪ್ರಿಯ, ಉತ್ತರ ಓ ದೇವಿ, ದೇವ, ದೇವತೆ, ಯತಮ, ಗಾನ ಕೋಗಿಲೆ ನಿನಗೆ ಏನ ಹೇಳಲೇ? ಮುದ್ದು ಕೋಗಿಲೆ ನಿನಗೆ ಏನ ಹಾಡಲೇ?
ಈ ದ್ವಾರಕನಾಥನ ನಿನ್ನ ಪ್ರಿಯ ಕೃಷ್ಣನ ತೋಳಿನ ಬಂದಿಯಲಿ ಆಲಂಗಿಹೇ ನಳಿನಾಕ್ಷಿ ನಿನ್ನಯ ರುಕ್ಮಿಣಿ ನಳಿನಾಕ್ಷಿ ನಿನ್ನಯ ಜೇನಿನ ಚೆಂದುಟಿಯ ತುಂಬಿಸುವೆ ನೀರೇ ಸುವಿಮಲ ಸುರಚಿರ ಸುಗುಣ ಭರಣಿ ಸುಂದರ ಸೊಬಗಿನ ಗುಣಮಣಿ ನೀ ಸುವಿಮಲ ಸುರಚಿರ ಸುಗುಣ ಭರಣಿ ಸುಂದರ ಸೊಬಗಿನ ಗುಣಮಣಿ ನೀ ನವರಸಗಳನ್ನು ತೋರಿನಲಿವಾ ನವರಸಗಳನ್ನು ತೋರಿನಲಿವ ನಾಟ್ಯವ ನೀ ಮಾಡೆ ವಿವಿಧ ಭಂಗಿಗಳ ಭಾವ ತೋರಿ ವಿವಿಧ ಭಂಗಿಗಳ ಭಾವ ತೋರಿ ಒಲಿದು ನಲಿದು ನೀ ಬಾರೆ ಒಲಿದು ನಲಿದು ನೀ ಬಾರೆ ನಾಟ್ಯ ರಾಣಿ ನಿನ್ನ ಪ್ರೇಮದಲೆಯಲ್ಲಿ ಮೋಹದಿಂದ ವಶನಾಗಿಹೆ ನೀರೆ ನಾಟ್ಯ ರಾಣಿ ನಿನ್ನ ಪ್ರೇಮದಲೆಯಲ್ಲಿ ಮೋಹದಿಂದ ವಶನಾಗಿಹೆ ನೀರೆ ವಿಮಲ ಸುರಚಿರ ಸುಗುಣ ಭರಣಿ ಸುಂದರ ಸೊಬಗಿನ ಗುಣಮಣಿ ನೀ
ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವಾದರೂ ಏನು ಪ್ರಭು? ರುಕ್ಮಿಣಿ, ಪಾಂಡವರು 12 ವರ್ಷ ವನವಾಸವನ್ನು 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರಿದರು. ಅಲ್ಲದೆ ವಿರಾಟರಾಯನ ಪುತ್ರಿ ಉತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವೂ ಸಹ ನಡೆಯಿತು. ಈಗ ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಪುನಃ ಕೊಡುವಂತೆ ಕೇಳಲು ಯುಧಿಷ್ಠರನ್ನು ತಮ್ಮ ಕುಲಪುರೋಹಿತರಾದ ದ್ರೌಮ್ಯರನ್ನು ಸಂಧಿಗಾಗಿ ಆ ದುರ್ಯೋಧನನಿಗೆ ಕಳುಹಿದರು. ಆದರೆ ಮದೋನ್ಮತ್ತನಾದ ದುರ್ಯೋಧನನು ಸಂಧಿಗೆ ಸಮ್ಮತಿಸಲಿಲ್ಲ. ಯುದ್ಧವೇನು ಅನಿವಾರ್ಯವಾಗಿ ಬಂದು ನಿಂತಿದೆ. ಪುನಃ ಯುದ್ಧ? ಹಾಗಾದರೆ ಈ ನಿಮ್ಮ ವಿಶ್ರಾಂತಿ ದಿನಗಳನ್ನು ಕಳೆದು ಹೋದು ಗೋಪಿಕಾಂಗರಿಯರ ಕಟಾಕ್ಷ ಚಂದ್ರಿಕೆಯಿಂದ ತೊಯ್ದ ದ್ವಾರಕೆ ಈ ಕುಸುಮ ಶಯನದಲ್ಲಿ ಮಲಗಿ ಅರೆಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲಗನಸನ್ನು ಕಾಣುವುದು ನಿಮಗಿನ್ನೂ ಸಾಧ್ಯವಿಲ್ಲ. ದೇವಿ, ಈ ಲೋಕ ಸೇವೆಯ ಅದಕ್ಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿಯ ದಿನಗಳು ಕೊನೆಗೊಂಡವು. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ದೇವಿ. ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿಯಾದರೆ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರರ ಹೃದಯವು ನರ್ತಿಸಿದ್ರು ಸಹಜ. ಹೇಳಿ, ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದ ಸಂಹರಿಸಿದ ಆ ನಿನ್ನ ಚಕ್ರದ ರಕ್ತದ ತೃಷೆಯು ಪುನಃ ಜಾಗೃತವಾಗಲಿ. ಜಗತ್ತಿನ ಅದಾವ ಮೂಲೆಯಲ್ಲಿ ಅದಾವ ದುಷ್ಕರ್ಮಿಗಳು ಜನಿಸಿರುವರು, ಅದರ ತೀಕ್ಷ್ಣ ಧಾರಿಗೆ ಆಹುತಿಯಾಗಲಿದೆಯಾ? ಯುದ್ಧವೇನು ಅನಿವಾರ್ಯವಾಗಿ ಬಂದೊದಗಿದಂತಿದೆ. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಾಯುಧನು. ಶಸ್ತ್ರಾಸ್ತ್ರಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುವುದೆಂದು ಪ್ರತಿಜ್ಞೆಯನ್ನು ಮಾಡಿದರು. ಹಾಗಾದರೆ ಈ ಶೈನಾಗಾರದ ಹೊಸ್ತಿಲನ್ನು ದಾಟದಿರಲು ನಿಮಗೊಂದು ಅನುಕೂಲವಾದ ಕಾರಣವೇ ದೊರೆತಂತಾಯಿತು. ಪ್ರಿಯಾ, ಈ ನಿಮ್ಮ ರಾಜನೀತಿಯ ಕೌಶಲ್ಯವನ್ನು ನಾನು ಈಗ ಅರಿತೀನಿ. ಇದು ಪರಿಹಾಸ್ಯವಲ್ಲ ತಾನೇ? ಇದು ಪರಿಹಾಸ್ಯವಲ್ಲ ರುಕ್ಮಿಣಿ. ಗೋಪಿಕಾಂಗನರಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನೇ ನೆಲೆಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರು ನೋಡಿಯೇ ಇರುವರು. ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಹತ್ವದಿಂದಲೇ ಸೆಳೆಬಡೆದ ನನ್ನ ಪ್ರಚಂಡ ಅಟ್ಟಹಾಸದಿಂದ ಜಗತ್ತಿನ ಹೃದಯವು ಈಗಲೂ ಕಂಪಿಸುತ್ತಿರುವುದು. ದೇವಿ, ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಈ ಎಡಗಿಂತಲೂ ವಿಭಿನ್ನನಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡುವರು. ನಾನು ನಿರಸ್ತ್ರನೇ. ಆದರೆ ಯುದ್ಧದ ಸೂತ್ರವು ನನ್ನ ಕೈಯಲ್ಲಿ ಚದುರಂಗದ ದಾಳಗಳಂತೆ ದರ್ಪಾಂಧ ಕ್ಷತ್ರಿಯ ವೀರರನ್ನು ಅಲ್ಲಿಂದಿಲ್ಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿಯನ್ನು ಜನರೀಗ ತಿಳಿದಿರುವರು. ನಾನಾ ಅಜ್ಞಾನವನ್ನು ಅಳಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಗೊಳಿಸಿ ವಿಜಯದ ಭದ್ರಪೀಠ ಏರಬಲ್ಲದೆಂಬುದನ್ನು ಜಗತ್ತಿಗೆ ತಿಳಿಸುವೆನು. ಸತ್ಯದ ಚಿರಪ್ರಕಾಶದಿಂದ ಜಗತ್ತನ್ನು ಬೆಳಗಿಸುವೆನು. ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿಯೂ ನಿನ್ನ ಪತಿಯ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನು ನೋಡಿವೆಂತೆ ದೇವಿ.
ಉದ್ದೇಶವಾದ್ರೂ ಏನು ಸ್ವಾಮಿ? ರುಕ್ಮಿಣಿ, ದೃಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ. ಭರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ. ನಿರಂತರ ಪರಿಶ್ರಮದ ಸವಿಗನಸು. ಬಾಲ್ಯ ಯೌವನವು ಕಳೆದು ವಾರ್ಧಕ್ಯದ ಮೊದಲ ಹಂತದಲ್ಲಿ ಕಾಲಿಟ್ಟನಾದರೂ ಆ ನನ್ನ ಕನಸು ಕನಸಾಗಿ ಉಳಿದಿರುವುದು. ಹಿಂಸಪ್ರಿಯರಾದ ಅಸಂಖ್ಯಾತ ದಾನವರನ್ನು ಅದಕ್ಕಾಗಿಯೇ ಸಂಹರಿಸಿದನಾದರೂ ನನ್ನ ಉದ್ದೇಶವು ಸಫಲಗೊಳ್ಳಲಿಲ್ಲ. ಮಾನವನೇ ಮಾನವ ಜಾತಿಯ ಪರಮಶತ್ರು ಎಂಬುದನ್ನು ಈಗ ಅರಿತು ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನಿಂದಲೇ ಮಾನವನನ್ನು ನಾಶಗೊಳಿಸುವೆನು. ಅಂಬುದಿನಿದೀಂ ದುದಯಿಸಿ ಸಂಭ್ರಮಗೊಳಿಸಿದ ಅಧಿದೇವತೆ. ನವಗುಣದ ವಿಷಯ ಭಾರ್ಗವಿ. ಭಾವದೇವಿಯು ನಿನ್ನೆ ಭಾವ ನಿರ್ಮಿಸಿದಾತೆ ನವಗುಣದ ವಿಷಯ ಭಾರ್ಗವಿ. ಶಿವಶಕ್ತಿ ಭವಾನಿಯೋ ಬ್ರಹ್ಮ ನರಸಿಂಹ ದೇವಿಯೋ. ಶಿವಶಕ್ತಿ ಭವಾನಿಯೋ ಬ್ರಹ್ಮ ನರಸಿಂಹ ದೇವಿಯೋ. ನಿನ್ನ ರೂಪರಸಿದಂತಹ ಕೊಂಚಕ್ಕೆ ನಿತ್ಯ ಬಳುವಳಿಸಿರುವೆ. ನಿನ್ನ ರೂಪರಸಿದಂತಹ ಕೊಂಚಕ್ಕೆ ನಿತ್ಯ ಬಳುವಳಿಸಿರುವೆ. ಸುರವಿಷು ಮೋದಯಲಿ ಗಿರಿದೇವಿಯ ವರಿಸಿದೆನಾ. ಸುರವಿಷು ಮೋದಯಲಿ ಗಿರಿದೇವಿಯ ವರಿಸಿದೆನಾ. ಬಂದೆನ್ನ ಬಂದಿಯೋಳ ಆನಂದ ಪಡಿಸೋ. ಬಂದೆನ್ನ ಬಂದಿಯೋಳ ಆನಂದ ಪಡಿಸೋ. ಅಂಬುದಿನಿದೀಂ ಹೃದಯಿಸಿ ಎನ್ನ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದೆನ್ನ ಹೃದಯ ರಂಗವ. ಜಾದುಗೈದೆನ್ನ ಹೃದಯ ರಂಗವ. ಮೋದದಿ ಸೆಳೆದ ಸದಮನ ಶ್ರೀ
ದುರ್ಯೋಧನ ಆ? ಮಿತ್ರ ಪಾರ್ಥ. ರುಕ್ಮಿಣಿ, ಸ್ವಾಮಿ, ನೀನಿನ್ನು ಹೊರಡು. ನಾನು ಕ್ಷಣಕಾಲ ನಿದ್ರಿಸುವೆನು. ಪುನಃ ಎಚ್ಚರಗೊಂಡಾಗ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಯು ಈ ಮಂದಿರದಲ್ಲಿ ನಿರ್ಣಯಿಸಬೇಕಾಗಿದೆ. ಹಾಗೆ ಆಯ್ತು.